ദേവ്രത് ചന്ദ ജൈവ പ്രണവ് എദിവി അല്ലവാ നാനും നീനും ഡാഡി ನೋಡಿ ಇವಾಗ ನಾನು ಬೆಂಗಳೂರಿಂದ ಹಾಸನ ಹೋಗ್ತಾ ಇದ್ದೆ ಸೊ ಇಲ್ಲಿ ಶಿರಡಿ ಸಾಯಿಬಾಬಾದ ಒಂದು ಟೆಂಪಲ್ ಇದೆ ಅಲ್ಲಿಗೊಂದು ವಿಸಿಟ್ ಮಾಡ್ತಾ ಇದ್ವಿ ಲಾಸ್ಟ್ ಟೈಮ್ ಹೀಗೆ ಹೋಗೋಣ ಅಂದ್ಕೊಂಡು ಆಗಲಿಲ್ಲ ಮಗಳು ಇರಲಿಲ್ಲ ಹಾಗಾಗಿ ಈಗ ಮಗಳ ಜೊತೆನೆ ಒಟ್ಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ ನೋಡಿ ಸಾಯಿಬಾಬಾ ಟೆಂಪಲ್ ನೋಡಿ ಇದು 32 ಅಡಿ ಒಂದು 32 ಅಡಿ ಇದೆ ಅಂತ ಈ ಸಾಯಿಬಾಬಾ ಹೊರಗೆ ಇರೋದು ನೋಡಿ ಇಲ್ಲಿ ಕಲ್ಮೇಲೆಲ್ಲ ಹತ್ತಬರದು ತುಂಬಾ ಚೆನ್ನಾಗಿರುತ್ತೆ ಫೋಟೋ ತೆಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ ನೋಡಿ ತುಂಬಾ ಚೆನ್ನಾಗಿದೆ ನಾನು ಬರಬೇಕು ಅಂತ ಅನ್ಕೊಂಡಿದ್ದೆ ಆಗಿರಲಿಲ್ಲ ಇವತ್ತು ಟೈಮ್ ಸಿಕ್ಕಿದೆ ಇವತ್ತು ನಾನು ಮಗಳ ಜೊತೆ ಬಂದಿದ್ದೀನಿ ಬನ್ನಿ ಈಗ ಸಾಯಿಬಾಬಾ ಹತ್ರ ಹೋಗೋಣ ಬಾ ರಜ ನಿಧಾನ ಹೊರಗೆ ನೋಡೋಕೆ ಎಷ್ಟು ಚೆನ್ನಾಗಿದೆ ಒಳಗೂ ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ ನೋಡಿ ನೀವೆಲ್ಲ ಹೊರಗೆ ನೋಡಿರ್ತೀರಾ ಬರಿ ಇದು ಸ್ಟ್ಯಾಚ್ಯೂ ಅಂತ ಅಷ್ಟೇ ಒಳಗೆ ಕೂಡ ಸಾಯಿಬಾಬಾದು ಟೆಂಪಲ್ ಕೂಡ ಇದೆ ಅಲ್ಲ ಒಳಗೆ ಸಾಯಿಬಾಬಾದೊಂದು ವಿಗ್ರಹ ಇದೆ ಇನ್ನೊಂದು ಈಗ ನೋಡಿ ಡೈರೆಕ್ಟ್ ಇಲ್ಲೇ ಹೋಗಬಹುದು ಬಟ್ ಅದರ ಒಳಗೆ ಹೋಗೋಕೆ ಖುಷಿ ಕೊಡ್ಲಿ ಬಂದವರಿಗೆ ಅಟ್ರಾಕ್ಟ್ ಆಗಲಿ ಅಂತ ಹೇಳಿ ಒಂದು ಆರ್ಟಿಫಿಷಿಯಲ್ ಇದು ಮಾಡಿದ್ದಾರೆ ಗುಹೆ ತರ ತುಂಬ ಚೆನ್ನಾಗಿದೆ ನೋಡಿ ಇದು ಕಲ್ಲಿಂದ ಬಗ್ಗಸೆ ಬನ್ನಿ ಚೆನ್ನಾಗಿದೆ ಇದು ನಮ್ಗಳಿಗೆ ಅಂತಾನೆ ಹೊರಗಿಂದ ಬಂದವರಿಗೆ ಅಟ್ರಾಕ್ಟ್ ಆಗಲಿ ಅಂತಾನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ ಅಂತೂ ತುಂಬ ಖುಷಿ ಆಯಿತು ಮಾತ್ರ ಇದು ಇದರೊಳಗೆ ಹೋಗುವಾಗ ಹಿಂಗೆ ಹೋಗಿ ಮತ್ತೆ ಇನ್ನೊಂದು ಟರ್ನ್ ಆಗಬೇಕು ಅದು ಕೂಡ ಚೆನ್ನಾಗಿದೆ ಎಲ್ಲರೂ ಮಾತ್ರ ಬರ್ಬೋದು ಮಾತ್ರ ಎಲ್ಲರೂ ಬಂದು ನೋಡಿಕೊಂಡು ಅರ್ಕೆ ಇದೆ ತೀರಿಸ್ಕೊಂಡು ಹೋಗ್ಬೋದು ಈಗ ಒಳಗೆ ನಾ 7 ಅಡಿದು ಅಮೃತ ಶಿಲೆ ವಿಗ್ರಹ ಇದೆ ಸಾಯಿಬಾಬಾದು ನನ್ನ ಮಗಳಿಗೆ ತುಂಬ ಇಷ್ಟ ಸಾಯಿಬಾಬಾ ಸೊ ಹಾಗಾಗಿ ಅವಳನ್ನ ಕರ್ಕೊಂಡ್ಬರೋಣ ಅಂತಲೇ ಇವತ್ತು ಬಂದಿದ್ದೀವಿ ಅವಳನ್ನ ಕರ್ಕೊಂಡು ನಮಸ್ತೆ ಮಾಡ್ಕೊಳ್ಳಿ ರಜಾ ಇದು ತುಲವಾರ ಏನಾದರೂ ಹರಕೆ ಇದ್ದರೆ ಏನು ನಿಮ್ಮದು ಏನಾದರೂ ಹರಕೆ ಇದೆ ತೀರಿಸ್ಬಿಟ್ಟು ಅದ್ರ ತುಲವಾರ ಕೊಡ್ತೀನಿ ಅಂದರೆ ಇಲ್ಲಿ ಹಾಕಿ ನೋಡಿ ಕೊಡ್ಬೋದು ನೋಡಿ ನೀವು ಯಾವಾಗಲೇ ಬಂದ್ರೂ ಅವರು ಒಬ್ರು ಇರ್ತಾರೆ ಇಲ್ಲಿ ನಿಮಗೆ ಪೂಜೆ ಮಾಡ್ಕೊಬಿಟ್ಟು ಕೊಡ್ತಾರೆ ಮತ್ತೆ ಬನ್ನಿ ಇಲ್ಲಿ ಒಂದು ಬೌಲ್ ಇಟ್ಟಿದ್ದಾರೆ ಇದರಲ್ಲಿ ಒಂದು ಲೆಟರ್ ಇದ್ರ ಬರೆದಿರ್ತಾರೆ ಹರಕೆಗಳು ನಿಮ್ಮ ಮನಸ್ಸಲ್ಲಿ ಏನಾದ್ರು ಒಂದು ಇಚ್ಛೆ ಇದ್ರೆ ಒಳ್ಳೇದಾಗಬೇಕು ಅಂತ ಅದು ದೇವ್ರ ಹತ್ರ ಕೇಳಿಕೊಂಡು ಮಿಕ್ಸ್ ಮಾಡಿಬಿಟ್ಟು ಈಗ ನಾನೊಂದು ಎತ್ತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪೇಪರ್ ತೆಗಿಬೇಕು ಈಗ ನೋಡಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ ಹಾಂ ಓಕೆ ಇದನ್ನು ಚೀಟಿ ತಗೊಂಡಿದ್ದೀನಿ ಏನಂತಿದೆ ಒಳ್ಳೇದು ಮಾಡಪ್ಪ ಹ್ಞೂ ಇದರಲ್ಲಿ ಕೆಲವು ವರ್ಷ ಕಷ್ಟಪಟ್ಟಿದ್ದೀಯ ನಿನಗೆ ಉತ್ತಮವಾಗುತ್ತದೆ ಅನ್ನದಾನ ಶ್ರೇಷ್ಠ ದಾನ ನನ್ನ ಹತ್ತಿರ ಬರಲು ಸುಲಭ ಅನ್ನದಾನ ಸೇವೆ ಮಾಡು ನಿನ್ನ ಮನಸ್ಸಿನ ಇಚ್ಛೆ ಪೂರೈಸುತ್ತದೆ ಅನ್ನದಾನ ಮಾಡೋದು ಅಂತ ಒಳ್ಳೇದು ಮಾಡಪ್ಪ ಸಾಯಿಬಾಬಾ ಕಾಣಿಸ್ತಾ ಇದೆ ತುಂಬ ಚೆನ್ನಾಗಿದೆ ನಂಗೆ ತುಂಬ ಖುಷಿ ಆಯಿತು ಕೂಡ ಮಾತ್ರ ತಂಪು ಅನಿಸುತ್ತೆ ನಾವು ಬಿಸಿಲಲ್ಲಿ ಅಲ್ಲಿ ಹೋಗ್ತಾ ಇರ್ತೀವಿ ಬೆಂಗಳೂರಿಂದ ಹಾಸನಿಗೆ ತುಂಬ ದೂರ ಇರುತ್ತೆ ಸುಸ್ತಾಗಿರುತ್ತೆ ಬಂದು ಇಲ್ಲಿ ಕೂತು ನಿಂತು ಒಂದು ನಿಮಿಷ ದೇವ್ರ ದರ್ಶನ ಮಾಡಿ ಹೋಗ್ಬೋದು ಸಾಯಿಬಾಬಾದು ಒಳ್ಳೇದು ಮಾಡಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನಿಮಗೆ ಬೇಕಾದದ್ದು ಏನು ಬೇಕಾದರೂ ತೊಗೋಬೋದು ಸಾಯಿಬಾಬಾದು ಬುಕ್ ಇದೆ ಮತ್ತು ಕೈಗೆ ಕಟ್ಟೋದು ಏನೇನೋ ಇದೆ ಮತ್ತು ನೋಡಿ ಇಲ್ಲಿ ರಿಂಗ್ಸ್ ಇದೆ ಮತ್ತು ಸರಗಳಿದೆ ಚೈನ್ ಇದೆ ಪುಟ್ಟ ಪುಟ್ಟು ಸಾಯಿಬಾಬಾ ಇದೆ ನಮಸ್ತೆ ಮೇಡಮ್ ಅದು ಸಾಯಿಬಾಬಾ ದೇವಸ್ಥಾನದಿಂದ ಸ್ವಲ್ಪ ಈಗ ಹೊರಗೆ ಬರ್ತಾ ಇದ್ವಿ ನೋಡಿ ಇವಾಗ ಅಲ್ಲಿ ಸಾಯಿಬಾಬಾ ದರ್ಶನ ಆಯಿತು ಅದು ಮುಗಿಸ್ಕೊಂಡು ಇವಾಗ ಹೊರಗೆ ಬರ್ತಾ ಇದ್ವಿ ಇದು ಷಣ್ಮಹಾದೇವರು ಅಂತ ಇಲ್ಲಿ ಪೂಜೆ ಮಾಡಿ ನೆಕ್ಸ್ಟ್ ಅಲ್ಲೊಂದು ಉದ್ಭವ ಆಂಜನೇಯ ಇದೆ ಅಲ್ಲಿಗೆ ಪೂಜೆ ಮಾಡ್ಕೋಬೇಕಂತೆ
ಶನ್ಮ ದೇವರಿಗೆ ಶ್ರೇಷ್ಠವಾದದ್ದು ಎಣ್ಣೆ ಅಂತೆ ಎಣ್ಣೆ ಸೇವೆ ಅಂತೆ ಸೋ ಅದು ಮಾಡ್ತೀನಿ ಇವಾಗ ಬನ್ನಿ ಸರ್ ಹಲೋ ಸರ್ ನೋಡಿ ಎಷ್ಟು ಚೆನ್ನಾಗಿದೆ ಶನ್ಮಹಾದೇವರು ಓಕೆ ಈಗ ಆರತಿ ತಗೊಂಡೆ ಒಂದು ಪುಣೆಯಲ್ಲಿ ಶನಿ ಸಿಗ್ನಾಪುರ ಅಂತಿದೆ ಆ ಸ್ಥಳದಲ್ಲಿ ಈ ವಿಗ್ರಹ ಇದೆಯಂತೆ ನೀವು ಇಲ್ಲಿ ಎಣ್ಣೆ ಸೇವೆ ಮಾಡಿದ್ರೆ ಅಲ್ಲಿ ಸೇವೆ ಮಾಡಿದಂತೆ ಸಮ ಅಂತೆ ಇದಾದ್ಮೇಲೆ ಅಲ್ಲಿ ರಾಹುಕೇತು ಇದೆ ಅದಿನ್ನು ಪ್ರತಿಷ್ಠಾಪನೆ ಆಗಿಲ್ಲ ಇನ್ನ ನಡೀತಾ ಇದೆ ಕೆಲಸ ಈಗ ಅಲ್ಲಿಂದ ಹೋದ್ರೆ ಇಲ್ಲಿ ನೋಡಿ ನೋಡಕ್ಕೆ ತುಂಬಾ ಚೆನ್ನಾಗಿದೆ ಸ್ವಲ್ಪ ಕ್ಲೀನ್ ಇದೆ ಮತ್ತೆ ಮಕ್ಕಳಿಗೆ ಆಟ ಆಡಕಾಗ್ಲಿ ನಾವುಗಳು ಸ್ವಲ್ಪ ತುಕ್ಕು ತೆದ್ದೋಗಕ್ಕೆ ತುಂಬಾ ಖುಷಿ ಅನಿಸ್ತದೆ ಮಾತ್ರ ಅಲ್ಲೆರಡು ಮರಗಳಿದೆ ಅಂತ ಅದು ರುದ್ರಾಕ್ಷಿ ಮರಗಳು ಆಕ್ಚುಲಿ ರುದ್ರಾಕ್ಷಿ ಮರ ನಾನು ನೋಡಿರಲಿಲ್ಲ ಕೇಳಿರಲಿಲ್ಲ ನೋಡಿ ಅಲ್ಲೊಂದಿದೆ ರುದ್ರಾಕ್ಷಿ ಮರ ಮತ್ತೆ ಅಲ್ಲೊಂದಿದೆ ಅದು ಮೂರು ಮುಖದ ರುದ್ರಾಕ್ಷಿ ಮರ ಅಂತೆ ಫಸ್ಟ್ ಟೈಮ್ 100 150 ಕೊಟ್ಟಿತ್ತಂತೆ ರುದ್ರಾಕ್ಷಿ ಮತ್ತೆ ಈ ವರ್ಷ ಒಂದು 500 ಸಿಗಬಹುದು ಅಂತ ಹೇಳಿದ್ದಾರೆ ಅಲ್ಲೊಂದು ನಾಲ್ಕು ವರ್ಷದೊಂದು ಮರ ಇದೆ ಮತ್ತೆ ಇಲ್ಲೊಂದು ಏಳು ಮುಖದ ರುದ್ರಾಕ್ಷಿ ಮರ ಇನ್ನು ಈಗ ಹಾಕಿದಾರಂತೆ ಬರ್ತಿದೆ ಬಟ್ ಈ ಜಾಗದಲ್ಲಿ ಬರಲ್ಲ ಬಟ್ ಇಲ್ಲಿ ಬರ್ತಾ ಇದೆ ಬಂದವ್ರಿಗೆ ಈಗ ಏನು ನಮ್ಮಂಥ ಭಕ್ತಾದಿಗಳು ಬರ್ತಾರೆ ಅವರಿಗೆ ಆ ಟೈಮಲ್ಲಿ ಕೊಡ್ತಾರೆ ಇದ್ದಾಗ ಬಾ ಮಗಳು ನೋಡಿ ಚೆನ್ನಾಗಿದೆ ಮಾತ್ರ ಬೆಂಗಳೂರಿಂದ ಹಾಸನ ಅಥವಾ ಹಾಸನಿಂದ ಬೆಂಗಳೂರು ಹೋಗುವಾಗ ಒಂದು ವಿಸಿಟ್ ಕೊಟ್ಟರೆ ಮಾತ್ರ ನಿಮಗೂ ಖುಷಿ ಅನಿಸುತ್ತೆ ಮಕ್ಳಿಗೂ ಖುಷಿ ಆಗುತ್ತೆ ಇಲ್ಲೊಬ್ಬ ನಮ್ಮ ಬೈರ ಇದ್ದಾನೆ ಇಲ್ಲೊಂದ್ಸರಿ ಓಡಾಡ್ಕೊಂಡು ಹೋಗಿದ್ದು ಏನು ನಮ್ಮ ಕಳಿಸೋಕ್ಕೆ ಅವ್ನು ರೆಡಿ ಇರಲಿಲ್ಲ ನಮಗೂ ಅದು ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ನೋಡೋಣ ಬನ್ನಿ ಅವನು ನಮ್ಮ ಜೊತೆ ಬರ್ತಿದ್ದೆ ಅದಕ್ಕೆ ಅವ್ರು ಬೈದಿದ್ದಾರೆ ಅನಿಸುತ್ತೆ ಅವ್ರ ಕಡೆ ಅದಕ್ಕೆ ಈಗ ನೋಡಿ ಸುಮ್ಮನಾಗ್ತಾನೆ ಎಲ್ಲಿ ಹೋಗಿದ್ದ ನಿನ್ನೆ ಹುಡುಕ್ತಾ ಇದ್ದು ಕಣ ನಾವು ಏ ಪೋಲಿ ಬೈರ ನೀವು ಬೈರ ಓ ಬೈರ ಓ ಬೈರ ಓಕೆ ಮಗಳು ಖುಷಿ ಆಯ್ತು ರಜಾ ಮುಟ್ಟಿ ಮುಟ್ಟಿ ಖುಷಿ ಆಯ್ತಾ ಓಕೆ ನಾ ಇನ್ನೊಂದ್ಸರಿ ಬರ್ತೀವಿ ಬೈರ ಟೈಮ್ ಆಯ್ತು ಊರಿಗೆ ಹೋಗಕ್ಕೆ ಅಂತ ಹೇಳಿ ಮನೆಗೆ ಹೋಗಕ್ಕೆ ಟೈಮ್ ಆಯ್ತು ಅಂತ ಬೈರ ಬಾಯ್ ಕೊಣ ಬೈರ ಜಾನ್ ಶೇಕೆಂಡ್ ಮಾಡಿ ಶೇಕೆಂಡ್ ಮಾಡಿ ಬೈರ ಶೇಕೆಂಡ್ ಮುದ್ದು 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 ಬಾಯ್ ಬಾಯ್ ಕೊಣ ಹೋಲಿ ಏನೇನು ತಿಂತಾ ಇದೆ ಇಲ್ಲೊಂದು ಉದ್ಭವ ಆಂಜನೇಯ ಸ್ವಾಮಿ ಇದೆಯಂತೆ ಅದು ನೋಡ್ಕೊಂಡು ಬರೋಣ ಬನ್ನಿ ಇದೆ ಉದ್ಭವ ಆಂಜನೇಯ ಸ್ವಾಮಿ ಇದು ಈಗ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಮತ್ತೆ ನೋಡಿ ನಿಮ್ದು ಏನಾದರೂ ಹರಕೆಗಳಿದ್ರೆ ಇಲ್ಲಿ ಕಟ್ಬೋದು ಎಲ್ಲರೂ ಗಂಟೆ ಕಟ್ಟಿದ್ದಾರೆ ಬಳೆ ಕಟ್ಟಿದ್ದಾರೆ ನನಗೆ ತುಂಬ ಇಷ್ಟವಾದದ್ದೇ ಇದು ಮಾತ್ರ ಈಗ ನಮಗೆ ಅಂತಲೇ ಅಲಂಕಾರ ಮಾಡ್ದಂಗಿದೆ ಮಾತ್ರ ತುಂಬ ಚೆನ್ನಾಗಿದೆ ಇದೊಂಥರ ಪಾರ್ಕಿಗೆ ಬಂದಾಗೂ ಕೂಡ ಆಗುತ್ತೆ ನಮಗೆ ವಿಶ್ರಾಂತಿ ಪಡ್ದಂಗೂ ಆಗುತ್ತೆ ದೇವ್ರ ಸಾಯಿಬಾಬಾದು ದರ್ಶನ ಕೂಡ ಆಗುತ್ತೆ ಒಂದು ನನ್ನ ಮನಸ್ಸಿಗೆ ಮಾತ್ರ ತುಂಬ ನೆಮ್ಮದಿ ಸಿಗುತ್ತೆ ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೆ ಬರೋಕ್ಕಾಗಿರಲಿಲ್ಲ ಯಾಕೆ ಅಂದರೆ ಮಗಳಿರಲಿಲ್ಲ ಮಗಳಿಗೆ ಇದು ತುಂಬ ಇಷ್ಟ ಸಾಯಿಬಾಬಾ ಸೊ ಅವಳನ್ನ ಬಿಟ್ಟು ಬರಲಿಕ್ಕಾಗಲಿಲ್ಲ ಹಾಗಾಗಿ ಅವಳನ್ನ ಕರ್ಕೊಂಡು ಇವತ್ತು ಬರ್ತಾ ಇದ್ವಿ ಸಾಯಿಬಾಬಾ ವಿಗ್ರಹದ್ದು ವಿಡಿಯೋ ಮುಗಿಸ್ತಾ ಇದ್ದೀವಿ ನೀವು ಒಮ್ಮೆ ವಿಸಿಟ್ ಮಾಡಿ ಇಲ್ಲಿಗೆ ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳು ನಾನು ಮಾಡಿರೋ ಎಲ್ಲ ವಿಡಿಯೋಸ್ಗಳನ್ನ ನೀವು ನೋಡಬೇಕು ಅಂದರೆ ಪೂಜಾ ಕೆ ರಾಜ್ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗುವ ಮುಖಾಂತರ ನನಗೆ ಇನ್ನೂ ಹೆಚ್ಚಿನ ವಿಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ ಆ ಲಿಂಕ್ನ ಕ್ಲಿಕ್ ಮಾಡಿದರೆ ನೀವು ಸೀದಾ ಯೂಟ್ಯೂಬ್ ಚಾನಲ್ಗೆ ಹೋಗಿ ನನ್ನ ಎಲ್ಲ ವಿಡಿಯೋಸ್ನ ಬ್ರೌಸ್ ಮಾಡಬಹುದು ಎಲ್ರಿಗೂ ಶುಭವಾಗಲಿ ಧನ್ಯವಾದಗಳು